ನೂತನವಾಗಿ ಆರಂಭಗೊಂಡ ಸ್ವರ ಸಂಗಮ ಜೂನಿಯರ್ ಶಾಸ್ತ್ರೀಯ ಕರ್ನಾಟಕ ಸಂಗೀತ ಕಲಿಸಿಕೊಡಲಾಗುತ್ತದೆ. ಆಸಕ್ತಿ ಇರುವ ಮಕ್ಕಳಿಗೆ ದಾಖಲಿಸಲು ಸಂಪರ್ಕಿಸಬೇಕಾದ ವಿಳಾಸ ನೆಹರು ರಸ್ತೆ, ಕಲ್ಮಠ ಆಸ್ಪತ್ರೆ ಎದುರು, ಜಗಳೂರು. ದೂರವಾಣಿ ಸಂಖ್ಯೆ 8660768182. ದಾವಣಗೆರೆ ನಗರದಲ್ಲಿ ಧಾರಾಕಾರ ಮಳೆ, ಅರ್ಧ ಗಂಟೆಯಿಂದ ಸುರಿದ ಮಳೆ ಜೊತೆಗೆ ಗುಡುಗು ಸಿಡಿಲು ಆರ್ಭಟ. ಪಿಬಿ ರಸ್ತೆ ಸೇರಿದಂತೆ ಪ್ರಮುಖ ರಸ್ತೆಗಳು ಜಲಾವೃತವಾಗಿದ್ದು, ಬಸ್ ನಿಲ್ದಾಣ ಸಂಪೂರ್ಣ ಜಲಾವೃತವಾಗಿದೆ. ಸಂಚಾರಕ್ಕೆ ವಾಹನ ಸವಾರರು ಪರದಾಡುತ್ತಿದ್ದು, ತಗ್ಗು ಪ್ರದೇಶದ ರಸ್ತೆಗಳು ಜಲಾವೃತವಾಗಿವೆ. ಕೆಆರ್ ಮಾರುಕಟ್ಟೆ, ಪಿಸಾಳೆ ಕಾಂಪೌಂಡ್ ಬಳಿ ನೀರು ನುಗ್ಗಿದ್ದು, ಧಾರಾಕಾರ ಮಳೆಯಿಂದಾಗಿ ತಗ್ಗು ಪ್ರದೇಶದ ಜನರಲ್ಲಿ ಆತಂಕ ಶುರುವಾಗಿದೆ. ಮಳೆ ಬರೇ ಬರ್ತಿತ್ತು ಇನ್ನು ಭಾರಿ ಮಳೆಯಿಂದಾಗಿ ನಡೆದುಕೊಂಡು ಹೋಗುತ್ತಿದ್ದ ವ್ಯಕ್ತಿ ಕಾಲು ಜಾರಿ ಬಿದ್ದು ಸಾವನ್ನಪ್ಪಿದ ಘಟನೆ ಶಿವಾಲಿಕಾ ಚಿತ್ರಮಂದಿರದ ಬಳಿ ನಡೆದಿದೆ. ಈ ಪ್ರಕರಣ ಬಸವನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಬ್ಯೂರೋ ರಿಪೋರ್ಟ್, ಡಿಟಿವಿ ನ್ಯೂಸ್.